ನಮ್ಮ ಬಿಲ್ಡಿಂಗ್ ನೆಲ ಸಮ ಮಾಡ್ತೇನೆಂದು ಪ್ರಚಂಡನಂತೆ ಮಾತನಾಡಿದ್ದಾನೆ. ಅದು ಒಂದೊಂದು ಬಿಟ್ಟಿಲ್ರು ಯಪ್ಪ. ನಾಳೆ ಜಿಮ್ಲಾಪುರ ಜಾತ್ರೆ ಕ್ವಾಣ ಕಡಿತಾರಲ್ಲ, ಹಂಗೈತೆ ಓಡಿಸಾಡಿ ಎಳಿಯ ಮಾವನ್ನ ಕಡಿದ್ನಂದು ಯಪ್ಪ. ಶಿವ ಉಳಿಸ್ಕೋರೋ ನಿಮ್ಮ ಹಳ್ಳಿಗೆ ಸುಬೇದಾರನಾಗಿ ಮೆರೆಯುತ್ತಿರುವ ಈ ದೇಸಾಯಿಗೌಡನ ಮನೆಗೆ ಬಂದ ಇಬ್ಬರನ್ನು ಓಡಾಡಿಸಿ ಕಡಿತನೆಂದು ಸ್ವಚ್ಛನಿಂದ ಮಾತಾಡಿದರೆ ಆ ಸ್ವಚ್ಛನ ಪುಣ್ಯ ನಿನ್ನ ಮನೆತನಕ್ಕೆ ಅಷ್ಟೇ ಅಲ್ಲ ಗೌಡ, ಮಠದ ಮದ್ದಾನೆಯಂತೆ ಸೊಕ್ಕಿ ನಿಂತಿರುವ ನಿನ್ನಂತಹ ಸೊಕ್ಕಿನ ಶ್ರೀಮಂತರಿಗೆ ನಾನು ಹೀಗೆ ಮಾತನಾಡುತ್ತೇನೆ. ಬರೀ ಅಗ್ನಿ ಅಷ್ಟೇ ಅಲ್ಲಲೇ, ಜಮದಗ್ನಿ ಎಂದು ಮಗಳು ಸುಂದರ ನಾಡಿನಲ್ಲಿ ಗಂಡುಗಲಿಯಾಗಿ ಮೆರೆಯುತ್ತಿರುವ ಸುತ್ತೇಳು ಹಳ್ಳಿಗೆ ಸುಬೇದಾರರಾಗಿರುವ ಈ ದೇಸಾಯಿಗೌಡ ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ನೀನು ನೆರನಾಗರನಾಗಿ ಅಡ್ಡಕ್ಕೆ ಬಂದದ. ನಿನ್ನನ್ನು ಅಡ್ಡಡ್ಡ ಕತ್ತರಿಸಿ ನನ್ನ ಭದ್ರಕೋಟೆಯ ಬಾಗಿಲಿಗೆ ತೋರಣ ಹಾಕಿ ತೂಗಾಕಬೇಕಾಗುತ್ತದೆ. ಅದನ್ನು ಅರಿಯದೆ ಅವಳು ಏಕೆ ನೀನು ಹೋಗದೆ ಉಳಿಸಿಕೋ ನಿನ್ನ ಪ್ರಾಣವನ್ನು. ಲೇ ಮಗನೇ ದೇಸಾಯಿ ಗೌಡ, ನೀನ್ಯಾವ ಸೀಮೆಯ ಕರಿ ಕಾಳಿಂದ ಸರ್ಪಲೇ ಗೌಡ? ನೀನೊಂದು ಕರಿ ಗರಡಿ. ಅವರಿವರು ಬರೆದ ಕತೆ ಕಾದಂಬರಿ ಪುಸ್ತಕವನ್ನು ಓದಿ ಕರಿ ಕಾಳಿಂದ ಸರ್ಪವೆಂದು ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ಸೂರ ಸರದಾರನಲ್ಲ. ಬಂಡಾಯ ಎಬ್ಬಿಸಿದ ನಿಮ್ಮಂತ ಬಂಡ ಶ್ರೀಮಂತರ ನೆತ್ತಿಯ ಭೂಗತ ಲೋಕದಲ್ಲಿ ಅವತರಿಸಿ ಬಂದಿರುವೆ ಗಂಡು ಗಲಿಗಳ ಪುಣ್ಯ ಪುರುಷರ ಮೆಂಡ ಪುಂಡ ಪುರುಷರ ಗಂಡ ಗಂಡದಿಯ ಗಂಡನಂದು ನೀನು ಅಪ್ಪರಿಸಿದರೆ ಈ ನನ್ನ ಅರಮನೆಯಲ್ಲಿರುವ ಒಂದುಕಿದ ಬಾವಿಗೆ ಆಹುತಿಯಾಗುವೆ ಎಚ್ಚರ. ಅದನ್ನು ಅರಿಯದ ಏಕೆ ನೀನು ಆಗದೆ ಬದುಕುಳಿಸಿಕೋ ನಿನ್ನ ಪ್ರಾಣವನ್ನು. ಇಲ್ಲವಾದರೆ ನೆಲ ಕಾಣದೆ ಇಲ್ಲಿ ಎಂತ ಸತ್ತು ಸುಡುಗಾಡು ಸೇರುವೆ ಈ ದೇಸಾಯಿಗೌಡನ ಕೈಯಲ್ಲಿ. ಬದುಕುವ ಆಸೆ ನನಗಿಲ್ಲ ಗೌಡ. ನಿನ್ನ 7 ಬಾರಿನ ಬಂದೂಕಿನ ಗುಂಡೇಟಿಗೆ ಬಗ್ಗುವ ದೇಹವು ಇದಲ್ಲ. ಹಿಂಡು ಕುರಿಗಳ ಹಾಲನ್ನು ಕುಡಿದು ಗಂಡುಗಲಿ ವೀರ ಸಂಗೊಳ್ಳಿ ರಾಯಣ್ಣನಂತಿರುವ ನಾನ್ಯಾರೆಂಬುದನ್ನು ಅರಿಯದೆ ನಾನೇ ಸಾಹುಕಾರ, ನಾನೇ ಸರದಾರನೆಂದು ನಿನ್ನ ಪುಂಡಾಡುತ್ತನ ಕಡಿದು ಚೆಲ್ಲುವೆ ನಿನ್ನ ಕೋಪವಿದ ದೇಹವನ್ನು. ಇಡೀ ದೇಸಾಯಿಗೌಡನೆಂದರೆ ಇಡೀ ಅಂಡರ್ವರ್ಲ್ಡ್ನಲ್ಲಿರುವಂತ ನಿನ್ನ ಪುಂಡ ಪುರುಷರು ಗಡಗಡನ ನಡುಗಿ ಶರದಂದು ಸೆಲಮಡಿ. ನೀನ್ಯಾವ ಗಿಡದ ತಪ್ಪಲೇ ಈ ದೇಸಾಯಿಗೌಡನಿಗೆ ಸುಮ್ಮನೆ ಇಲ್ಲಿಂದ ಹೊರಟಾಗ ಹಾಗೆ ಹೊರಟು ಹೋಗಲು ಬಂದಿಲ್ಲ ಗೌಡ. ನಮ್ಮ ಹೊಲದಲ್ಲಿ ಹತ್ತಿ ಬೆಳೆಯನ್ನು ಹೊರಗಿ ನಾಶ ಮಾಡಿ ದೇವತಾ ಪುರುಷನಂತರಿವ ನಮ್ಮಣ್ಣನ ಕೈ ಸುಟ್ಟು ಏಡಿಯಲ್ಲಿ ಅಡಗಿ ಕುಳಿತಿರುವ ನಿನ್ನನ್ನು ಕಡಿದು ಎಡೆ ಮುರುಗಿ ಎಣ ಮಾಡಲು ಎಂಪುಲಿಯಾಗಿ ಬಂದಿರುವೆ ನಿನ್ನ ಪಾಲಿನ ಯಮ ಧರ್ಮನಾಗಿ.
ಜೋಡಿ ಹುಲಿಗಳಾಗಿ ಇಡೀ ನಾಡನ್ನೇ ಆಳಬೇಕೆಂದಿರುವ ಕರೋಡಪತಿಗಳಾದ ನಮ್ಮಿಬ್ಬರನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಗಲವೇ ಹುಚ್ಚ ಅಲ್ಲವೇ ಪಚ್ಚ ದುಡ್ಡು ಇದೆ ಎಂಬ ಅಹಂಕಾರಕ್ಕೆ ಈ ಜಮದಗ್ನಿ ಒಬ್ಬ ಬಡವ ಎಂದು ದುರಹಂಕಾರ ಮಾತುಗಳನ್ನಾಡಿದರೆ ನನ್ನ ಸ್ವಾಭಿಮಾನದ ಕಿಚ್ಚಿಗೆ ಸಿಲುಕಿ ಸುಟ್ಟು ಬೂದಿ ಆಗಬೇಕಾಗುತ್ತದೆ. ಎಚ್ಚರ! ಈ ಜಮದಗ್ನಿ ಜಗದಲ್ಲೇ ಜಗಜಿಗಿಸಿ ನಿಮ್ಮಂತಹ ಸೊಕ್ಕಿನ ಶ್ರೀಮಂತರಿಗೆ ಶಿವಲೋಕದಿಂದ ಹಿಡಿದು ಶಿವನ ಅವತಾರದ ವೀರ ಪುರುಷನಾಗಿ ಜಮದಗ್ನಿ ಯಾವ ಶಿವನ ಅವತಾರದ ಜಮದಗ್ನಿ ನಿನ್ನಂತ ಆರಾಧಿಸುವ ಜಮದಗ್ನಿ ಎಂದು ಮೆರೆದ ಮಹಾನುಭಾವರೇ ಮಣ್ಣು ಮುಕ್ಕಿದ್ದವರೇ ಈ ಸುರಪದಿಯಿಂದ ಸುರೇಂದ್ರ ಪಡೆದ ಹೋಗಲೇ ಹೋಗು. ನೀನ್ಯಾವ ಸೂರ, ನೀನ್ಯಾವ ಶಿವನ ಅವತಾರದ ಜಮದಗ್ನಿ? ಲೇ ಸುರೇಂದ್ರ ಪಾಟೀಲ, ಇವನು ಇಂದಿನ ಜಮದಗ್ನಿ ಅಲ್ಲವೇ? ಉದೋ ಉದೋ ಎಂದು ಬಂದ ಭಕ್ತರ ಕಷ್ಟವನ್ನು ನಿವಾರಿಸಿ ಕಲಿಯುಗದ ಕರುಣಾಮಯಿ ಜಗದೋದ್ಧಾರಿಣಿಯಾದ ತಾಯಿ ಹೇಳಿಕೊಳ್ಳದ ಎಲ್ಲ ಗಂಡ ಜಮದಗ್ನಿ ದೇವಲೋಕದ ದೇವ ಪುರುಷ. ಆದರೆ ನಿಮ್ಮಂತ ಬಂಡರ ನೆತ್ತಿಯ ಮೇಲಿನ ನೆತ್ತರ ಕುಡಿಯಲು ಯಪ್ಪುಲಿಯಾಗಿ ನಿಂತಿರುವ ಇವನು ಕೂಗದ ಲೋಕದ ಜಮದಗ್ನಿ. ಕೂಗದ ಲೋಕದ ಜಮದಗ್ನಿ ಎಂದು ನೀನು ನಿಗದಾಡಿದರೆ ನಿಗನಿ ನಿಂಗಪ್ಪನ ಸೇರಿವೆ ಸಾಯಿ ಮಾಡು ಎಂಬ ಸಿಂಹನ ಕೈಯಲ್ಲಿ ಈ ಸಿಂಹವನ್ನು ಕೆಣಕಿ ಸೇಡಿಗಿಳಿಸಬೇಡ. ಸುಮ್ಮನೆ ಈ ಅರಮನೆಗೆ ಯಾರನ್ನು ಕೇಳಿ ಕಾದಿಟ್ಟಲೇ ಆದಾಮ ಅಲ್ಲಲೇ ಗೌಡ. ಇವನು ಸನಾತನವಾದ ಗಂಡು ಗೊಡಲಿಯ ಗಂಡ. ನಿಮ್ಮಂತ ನರವ್ಯಾಘ್ರರ ನರ ಕತ್ತರಿಸಿ ನರಕ ಲೋಕೆ ಕಳಿಸಲು ನನಗೆ ನಿನ್ನಪ್ಪನ ಅಪ್ಪಣೆಯೂ ಬೇಕಾಗಿಲ್ಲ, ನಿನ್ನ ಅಪ್ಪಣೆಯೂ ಬೇಕಾಗಿಲ್ಲ. ಅಷ್ಟಕ್ಕೂ ನೀನೇನು ದೊಡ್ಡ ಲ್ಯಾಂಡ್ಲಾರ್ಡನೂ ಅಲ್ಲ. ಬಡವರ ರಕ್ತವನ್ನು ನೀರಿನಂತೆ ಕುಡಿದು ಕುಬೇರನಾಗಿ ಬೆರೆಯುತ್ತಿರುವ ನಿನ್ನನ್ನು ನಮ್ಮ ಹೊಲದಲ್ಲಿ ಹತ್ತಿ ಬೆಳೆಯನ್ನು ಹೇಗೆ ನಾಶ ಮಾಡಿದೆ ಎಂದು ಎದೆ ಪಟ್ಟಿ ಹಿಡಿದು ಕೇಳಲು ಬಂದಿರುವೆ. ಉಡಿ ಎಬ್ಬಿಸಿದ ಹುಲಿ ರಾಯನಿಗೆ ಉಡಿ ಎಬ್ಬಿಸಿದ ಎಂಬುಲಿ, ಉಡಿ ಎಬ್ಬಿಸಿದ ಎಂಬುಲಿ ಸೇಡಿಗೆ ಸೇಡೆಂಬ ಗಾಯಗೊಂಡ ಕಟ ಸರ್ಪದ ಎಡೆಗೆ ಕೊಟ್ಟರೆ ನೀನು ನೆಲಕಾಣಿದ ಸತ್ತು ಸುಡುಗಾಡು ಸೇರುವೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಅಡ್ಡಡ್ಡಾಗಿ ಎಡಗಿ ತುಂಬುತ್ತೇನೆ ಈ ಗೌಡ. ಲೇ ತಮ್ಮ ಜಮದಗ್ನಿ ಸುಳ್ಳ ಯಾಕೆ ಗುದ್ದಾಡಿ ಗೂದಿ ಹಚ್ಕೊಂತ ಹೋಯಪ್ಪ. ಗಣ್ಯಾರು ಹೇಳ್ದಂಗೆ ಕೇಳು ಓಟ. ಲೇ ಮಗನೇ ಬಬುಲಾದಿ, ಇನ್ನೊಂದು ಸಾರಿ ಲೇ ಎಂದು ಉಚ್ಚರಿಸುತ್ತೇ ನಿಜವಾದರೆ ನಿನ್ನ ಕತ್ತಿಚಿಗೆ ಸಾಯಿಸಿಬಿಡ್ತೇನೆ ಮಗ. ಏನೋ ಬಡ ಭಿಕಾರಿ ಹಳ್ಳಿಗೆ ಸುಬೇದಾರ ಎನಿಸಿಕೊಂಡ ಈ ರೀತಿ ಹಾರಾಡಿ ಮಾತನಾಡುತ್ತಿರುವಲ್ಲ, ನೀನೊಬ್ಬ ಕುರಿಕಾಯಿ ಹೊಂಬನಂತೆ ಗೊತ್ತಾಗ್ತಾ ಇದೆ. ಯಾರೋ ನೀನು ಕತ್ತೆ? ಕತ್ತೆ ಅಲ್ಲಲೇ ಕೆಂಪು ಮೊಸಡಿಯ ಶ್ರೀಮಂತ ಕುಮಾರಿ. ನೀನೊಂದು ಕೊಪ್ಪಿ ನಿಂತಿರುವ ಗಮಂಗೆ. ನಾನು ಬರೀ ಕುರಿ ಕಾಯುವ ಉಂಬನಲ್ಲೇ ಬುಲ್ವಲ್. ನಿಮ್ಮಂತ ಹರಿಯದ ಹಕ್ಕಿಗಳ ರೆಕ್ಕೆ ಪಕ್ಕ ಕತ್ತರಿಸಿ ಹೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮಂತಹ ಜಂಬಲ
ಊರಿಸಲು ಈ ಕನ್ನಡಾಂಬೆಯ ಉದರದಲ್ಲಿ ಜನಿಸಿ ಬಂದಿರುವ ಗಂಡ ಈ ಸಾಸಿವೆ ಆಡವಲೇ ಸಾಸ್ವಾಳ ಹುಲಿ ಹೇ ಜಮದಗ್ನಿ ಹೂವಾಗಿ ಅರಳಿ ನಿಂತು ಹೇ ಜಮದಗ್ನಿ ಹೂವಾಗಿ ಅರಳಿ ನಿಂತು ನನ್ನ ಭಾವಿ ಸತಿಯಾಗಬೇಕಾದ ಈ ರೇಣುಕಾಳಿಗೆ ನೀನು ಸಿಕ್ಕಂತೆ ಬಗಳಿದ್ರೆ ಈ ಪಟೇಲ ಆವಾಗಿ ಕಚ್ಚಿ ಕಚ್ಚಿ ಅರಿದು ತಿನ್ನುತ್ತಾನೆ ನೀರಿನ ಗಾಢವಾದ ದೇವನು ಅರೇದ ಹೆಣ್ಣಿನ ಮುಂದೆ ಬೆಚ್ಚಪ್ಪ ಕೊಚ್ಚಿಕೊಳ್ಳುವ ಹೇಳಿ ನನ್ನ ಮಗನೇ ಪಾಡಿಲ ನನ್ನ ಅಜಾನುಬಾಹು ದೇಹವನ್ನು ಉರುಳಿಸಲು ನಿನಗೂ ಸಾಧ್ಯವಿಲ್ಲ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಲೇ ಬಡಬಿಕಾರಿ, ಇನ್ನೊಂದು ಸಾರಿ ನೀನು ಹಕ್ಕು ಮೀರಿ ಮಾತನಾಡಿದ ನಿಜವೇ? ಈ ನಿನ್ನ ಹೆಣ್ಣ ಹತ್ತು ನಾಯಿನ ನರಿಗಳಿಗೆ ಆಹಾರವಾಗಿತ್ತು ಬಲು ಎಚ್ಚರದಿಂದ ಲೇ, ಎತ್ತರ ತಪ್ಪಿ ಸ್ವಾನನಂತೆ ಬಗಳುತ್ತಿರುವುದು ನಾನಲ್ಲಲೇ, ಬಡಿವಾರ ಮಾಡುವ ವೈಯಾರದ ಎಣ್ಣೆ. ಹಣದ ಅಬ್ಬರದಲ್ಲಿ ಮೆರೆಯುತ್ತಿರುವ ನಿಮ್ಮ ಅಣ್ಣನಿಗೆ ಹೇಳಿ ನಮಗಾದ ಹತ್ತಿ ಬೆಳೆಯ ನಷ್ಟವನ್ನು ಕೊಡಲು ಹೇಳಿದರೆ ನೀನೊಂದು ಹೆಣ್ಣು ಎಂದು ಒಪ್ಪಿಕೊಳ್ಳುತ್ತೇನೆ. ಒಂದು ವೇಳೆ ನಾನು ನಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನಿನಗೆ ಆದ ಬೆಳೆ ನಷ್ಟವನ್ನು ನಾನು ಕೊಡಿಸದಿದ್ರೆ ಏನು ಮಾಡುವೆ? ನಮಗಾದ ಬೆಳೆ ನಷ್ಟ ಕೊಡಿಸದಿದ್ದರೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ನನ್ನ ಚೀಲಕ್ಕೆ ಕಾಲ್ವರಿಯಾಡಿ ಹಾಕಿ ತೊಳೆದು ಬಿಡುವೆ. ಎಚ್ಚರ! ಏ ಜಮದಗ್ನಿ, ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ. ನಿನ್ನ ವರಲಕ್ಷ್ಮಿ ಹತ್ತಿ ಬೆಳೆಯ ಪರಿಹಾರದ ನಷ್ಟ ನಾನು ಕೊಡುತ್ತೇನೆ. ಅದು ಸಾಕಾಗದಿದ್ದರೆ ನನ್ನ ಊರ ಮುಂದಿರುವ 2 ಎಸ್ಟೇಟ್ ಅನ್ನು ನಿನ್ನ ಹೆಸರಿಗೆ ಬರೆದು ಕೊಡುತ್ತೇನೆ. ಆದರೆ ನಿನ್ನೊತ್ತಿಗೆ ಶಬರಿಯನ್ನು ಒಂದೇ ಒಂದು ದಿನ ನನ್ನ ಸೂಳೆಯಾಗಿ ಸುಖ ಕೊಡಬೇಕು. ತಾಯಿಗೌಡ, ಹೇ ಜಮದಗ್ನಿ, ನೀನು ನಮ್ಮ ಮಾವನ ಮಾತಿಗೆ ಒಪ್ಪಿದರೆ ಲಕ್ಷಾಧಿಪತಿಯಾಗಿ ಬಾಳುವೆ ಈ ಜಗದಲ್ಲಿ. ಇದ್ದರೆ ಅಮ್ಮ ತಾಯಿ ಎಂದು ಲಕ್ಷಾಧಿಪತಿಯಾಗಿ ಬಾಳುವೆ ಈ ಸಮಾಜದಲ್ಲಿ. ಆಯ್ತು ಗೌಡ್ರೆ, ನೀವು ಹೇಳಿದಂತೆ ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನನ್ನದೊಂದು ಮಾತು, ಅದೇ ತಗೊಳ್ಳಲೇ ಕತ್ತೆ. ಗೌಡ, ನಮ್ಮ ಹೊಲದಲ್ಲಿ ಹತ್ತಿ ಬೆಳೆ ಅರಗಿದ ನಷ್ಟವನ್ನೂ ಕೊಡುವುದು ಬೇಡ. ಊರ ಮುಂದಿರುವ ಕೋಟ್ಯಾಂತರ ಬೆಲೆ ಬಾಳುವ ಕಟ್ಟಡವನ್ನು ನನ್ನ ಹೆಸರಿಗೆ ಬರೆದು ಕೊಡುವುದೂ ಬೇಡ. ನೀವು ಹೇಳಿದಂತೆ ನನ್ನತ್ತಿಗೆ ಶಬರಿ ನಿನ್ನ ಸೂಳೆಯಾಗಿದ್ದು ಬಿಡಲಿ. ಆದರೆ ಚಂದುಳ್ಳ ಚೆಲುವೆಯಾದ ಈ ರೇಣುಕಾ ನನಗೆ ಸೂಳೆಯಾಗಿದ್ದು ಬಿಡಲಿ. ಲೇ ಜಮದಗ್ನಿ, ನಮ್ಮ ಮನೆಗೆ ಬಂದು ಇಷ್ಟೊಂದು ಸೊಕ್ಕಿನಿಂದ ಹಾರಾಡಿ ಮಾತನಾಡ್ತಾ ಇದೆಯಲ್ಲ ಅಣ್ಣ, ತಾಯಿಯ ಬಂದಕು ಇವನ ಎದೆಯನ್ನು ಸೀಳಿ ಬಿಡುತ್ತಾನೆ. ಏ ಗೌಡ, ಮುಚ್ಚು ಬಾಯಿ. ಮಗನೇ, ಬಡವರ ಹೆಣ್ಣುಗಳೆಂದರೆ ಬಿಟ್ಟಿ ಬಿದ್ದಿದ್ದಾರೆಂದು ತಿಳಿದಿರಲಯ್ಯ ನಾಲಾಯ ಗೌಡ. ಈ ಕಥೆಯನ್ನು ಇಲ್ಲಿಗೆ ಮುಗಿಸಿದರೆ ಸರಿ, ಇರದಿದ್ದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ. ಎಚ್ಚರ! ಲೋ ಜಮದಗ್ನಿ, ಇಷ್ಟಕ್ಕೂ ಮೀರಿ ನೀನು ಇಷ್ಟೆಲ್ಲ ಮಾತನಾಡ್ತಾ ಇದೆಯಲ್ಲ ಅಣ್ಣ, ಬಿಡಬಾರ್ದು ಇವನನ್ನು. ತಾ ಬಂದಕು ಸ್ವಲ್ಪ ಬಿಡು ಇವನ ಶರೀರವನ್ನು. ಏ ಕೊಪ್ಪಿನ ಗುರಿ ರೇಣುಕ, ನೀನೊಂದು ಹೆಣ್ಣಾಗಿ ಹೆಣ್ಣು ಎನ್ನುವ ಪದದ ಅರ್ಥವೇ ಗೊತ್ತಿಲ್ಲದ ಅವಿವೇಕಿ. ಛೇ, ನೀನು ಹೆಣ್ಣಲ್ಲಲೇ,
ಮಾಡಿದ ನಮ್ಮಿಬ್ಬರ ಅಣ್ಣ ತಂಗಿಯರ ಸೇಡಿಗಾಗಿ ಸಾಯಲು ಸಿದ್ಧರಾಗಿ ನಿಂತ ಇದೇ ನನ್ನ 7 ಬಾರಿನ ಬಂದೂಕಿನ ಗುಂಡಿಗೆ ನಿನ್ನ ರುಂಡವನ್ನು ಚಂದಾಡಿ ಶಿವ್ಯಾಳ ಗ್ರಾಮದ ಶ್ರೀರಾಮಲಿಂಗೇಶ್ವರನ ಬಾಗಿಲಿಗೆ ತೋರಣ ಕಟ್ಟುತ್ತಾನೆ ಇದೇ ಸಾಯಿಗೌಡ. ನಿಮ್ಮಂತ ಶ್ರೀಮಂತರ ಸೇಡಿಗೀಡಾಗಿ ಸಾಯಲು ನಾನೇನು ಶಿಖಂಡಿ ಅಲ್ಲವೇ ಗೌಡ, ಸಿಂಹದ ಮರಿ ಎನಿಸಿಕೊಂಡಿರುವ ಶಿಕಾರಿ. ನನ್ನ ರುಂಡ ತೆಗೆದು ರಾಮಲಿಂಗೇಶ್ವರನ ಬಾಗಿಲಿಗೆ ತೋರಣ ಕಟ್ಟುವ ಪೂರ್ವದಲ್ಲಿ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ದರದರನೆ ಎಳೆದು ತಂದು ನಮ್ಮೂರಿನ ಅಗಸಿ ಮುಂದೆ ನಿಲ್ಲಿಸಿ ನಿಮ್ಮ ರುಂಡವನ್ನು ಕಡಿದು ನಮ್ಮೂರಿನ ಅಗಸಿ ಬಾಗಲಿಗೆ ಆಗದಿದ್ದರೆ ನನ್ನ ಹೆಸರು ವೀರಕೇಸರಿ ಜಮದಗ್ನಿ ಅಲ್ಲ. ಈ ಜಮದಗ್ನಿ ಮುತ್ತೈದೆಯರ ಮಾನ ಪ್ರಾಣ ಕಾಪಾಡುವ ವೀರಕೇಸರಿ ಜಮದಗ್ನಿ. ಅಂತಹ ಮುತ್ತೈದೆಯರು ಮೆಟ್ಟುವ ಮೆಟ್ಟಿನ ಸರವನ್ನು ನಿಮ್ಮ ರುಂಡಕ್ಕೆ ಹಾಕಿ ಮಾಂಗಲ್ಯ ಉಳಿಸಿದ ಮೈದುನನಾಗದಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ, ಮಾಂಗಲ್ಯ ಉಳಿಸಿದ ಮೈದುನ. ಜಮದಗ್ನಿ ಶಾಶ್ವತ ಬ್ರಹ್ಮ ಕೆರಳಿದ ವೀರಕೇಸರಿ ನೀನಾಗಿ ನೀನು ನಮ್ಮೊಂದಿಗೆ ವೈರತ್ವ ಸಾಧಿಸಲು ಸಿದ್ಧನಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡಿಸಿರುವೆ ಜೋಡು ಗುಂಡಿಗೆಯ ಈ ಬಡಲನ ಕೈಯಲ್ಲಿ. ಜಮದಗ್ನಿ ನಿನ್ನ ಹತ್ತಿ ಬೆಳೆ ನಷ್ಟ ಕೊಡಲು ನಾವೇನು ಕೈಲಾಗದ ಸಂಡರಲ್ಲ. ಹೋಗಲೇ ಹೋಗು, ಏನು ಮಾಡ್ತೀಯ ಮಾಡು, ನಾನು ನೋಡೇ ಬಿಡ್ತೇನೆ. ಹುಲಿ ಬೆಕ್ಕಿನಂತೆ ಸೋದರ ಮಾವಳಿ ಎಂದರು ಈ ಜಗದಲ್ಲಿ ಬಾರಿಸಲು ಸಿದ್ಧರಾಗಿ ನಿಂತಿರುವಾಗ ನಿನ್ನಂತ ಕುಂಡಿಗಳಿಗೆ ಬಗ್ಗುವ ಬದುಕು ನಮ್ಮದಲ್ಲ. ಸುಮ್ಮನೆ ಇಲ್ಲಿಂದ ಏಡಿ ಅಂತ ಹೊರಟೋಗಲೇ. ಇದು ನಿನಗೆ ನಮ್ಮ ಕಡೆಯಿಂದ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಮರ್ಯಾದೆಯಿಂದ ಹೇಳ್ತಾ ಇದೀನಿ, ಹೊರಟು ಹೋಗು. ಗೆಟ್ ಔಟ್ ಎಂದು ಹೇಳುವ ಏಸಿ ಎಂದೆ ರೇಣುಕಾ. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ಲತ್ತೆ ಪೆಟ್ಟು. ನಿನಗೆ ಲತ್ತೆ ಪೆಟ್ಟೆ ಸರಿ. ಲೇ ಮಗನೇ ಪಾಟೀಲ ಗೌಡ, ನಮ್ಮ ಹೊಲದಲ್ಲಿ ಹತ್ತಿ ಬೆಳೆಯನ್ನು ಅರಗಿದ ನಾಶದ ಪ್ರತೀಕಾರವಾಗಿ ಊರ ಮುಂದಿರುವ ಕೋಟ್ಯಾಂತರ ಬೆಲೆ ಬಾಳುವ ನಿಮ್ಮ ಕಟ್ಟಡವನ್ನು ನಾಳೆ ಜೆಸಿಬಿ ತರಿಸಿ ನೆಲಸಮ ಮಾಡದಿದ್ದರೆ ನನ್ನ ಹೆಸರು ವೀರಕೇಸರಿ ಜಮದಗ್ನಿ ಅಲ್ಲ. ಒಂದು ವೇಳೆ ನಿಮ್ಮಿಬ್ಬರಲ್ಲಿ ಗಂಡಸ್ತನದ ಬೇರೇನಾದರೂ ಎದ್ದರೆ ಒಂದು ತಡೆಯಿರಿ ಈ ಸಿಂಹದ ಮರಿಯನ್ನು. ಜಮದಗ್ನಿ ನಿಂತ್ಕೋ, ನೀನೇನಾದ್ರೂ ಇಲ್ಲಿಂದ ಹೊರಟು ಹೋದರೆ ನಿನ್ನನ್ನು ಸ್ಫೋಟ ಮಾಡಿ ಬಿಸಾಕಿ ಬಿಡ್ತೀನಿ ಮಗನೇ. ಲೇ ದೇಸಾಯಿ ಗೌಡ, ನನ್ನನ್ನು ಸೂಟ್ ಮಾಡಿ ಬಿಸಾಕುವ ಗುಂಡಿಗೆ ನಿನಗಿಲ್ಲ. ನಾಳೆ ಬಿಲ್ಡಿಂಗ್ ನೆಲಸ ಮಾಡುವಾಗ ತಿಳಿಯಲೇ ನಿನ್ನ ಈ ಸೂಟನ. ಲೇ ತಪ್ಪಿದ ಕುರಿ ರೇಣುಕ, ಹಳ್ಳಿ ರಂಬೆ, ಈ ಗೊಂಬೆ ಬರ್ತೀನಿ. ಬಾಯ್. ಅಣ್ಣ, ಏನಿದು ನಿನ್ನ ಹೇಳಿದಣ್ಣ? ಈ ಗೌಡನ ಮನೆಗೆ ಬಂದು ನಿನ್ನ ಎದುರಿಗೆ ನಿನ್ನ ತಂಗಿಯನ್ನು ಇಷ್ಟೊಂದೆಲ್ಲ ಮಾತನಾಡಲು ಸುಮ್ಮನೆ ನಿಂತಿದೆಯಲ್ಲ, ಇದೇನಣ್ಣ ನಿನ್ನ ಹೇಳಿದಣ್ಣ? ಹೌದು ಬಿಡ್ರಿ ದೇಣರ, ನನ್ನ ಮಗನ ಒಂದೇ ಏಟಿಗೆ ಮುಗಿಸಿದ್ರ ಆಗ ಹೋಗಿತ್ತಲ್ರಿ ದೇಣರ. ಇಲ್ಲೇ ಪಪನಾದಿ ಆ ಸೊಕ್ಕಿನ ಕುಂಡಿ ಜಮದಗ್ನಿಯನ್ನು ಒಂದೇ ಏಟಿಗೆ ಮುಗಿಸಿದರೆ ನಾನು ಎಳೆಯುತ್ತಿರುವ ಕ್ರಾಂತಿಕಾರಿ ರೌದ್ರಮಯ ನಾಟಕ ನಿನ್ನ
ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಆ ಸತ್ಯದ ಕಲ್ಲಿ ಜಮದಗ್ನಿಯನ್ನು ಹಂತ ಹಂತವಾಗಿ ಮಂತ್ರಿ ನಾಯಿತರ ಕೊಲ್ಲುವುದೇ ಈ ಸಾಯಿಗೌಡನ ಏ ಬಬಲಾರಿ, ಆ ಜಮದಗ್ನಿಗೆ ಚಕ್ಕ ಕಟ್ಟಿ ಸುಡ್ಗಾಡ ಕಳ್ಸ್ಲಾಕ ನೀನೇ ಒಂದು ಪ್ರಾಣ. ಅಲ್ರಿ ದಿನ ಒಂಚಾಕಿ ಮನಿ ಮುರಿದು ಮುಸುದಿ ಮಾಡಕನಾಗದೇನ್ರಿ ದಿನದ ನಿಮ್ ಕೈಯಾಗ. ಜಮದಗ್ನಿ ಸುಡ್ಗಾಡ ಕಷ್ಟ ಅಲ್ಲ, ಅವನು ಅವನ ಹೆಸರ ಸಿಗಬಾರ್ದು ನಂಗ ಕಳಿಸೇ ಬಿಡ್ರಿ ಮ್ಯಾಗ. ದಿನಾರ ನೋಡ್ರಿ ದಿನಾರ ಹೋಗ ನೋಡಿ ಬರ್ರಿ ದಿನಾರ.